ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಇಂಟರ್ಕ್ಯಾಸ್ಟ್ ಮ್ಯಾರೇಜ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಂಟರ್ಕ್ಯಾಸ್ಟ್ ಮ್ಯಾರೇಜ್ ಮಾಡ್ಕೊಂಡ್ರೆ ನಿಮಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅನ್ನೋದು ನಿಮಗೆ ಮಾಹಿತಿನ ಇವತ್ತು ನೀಡ್ತಾ ಇದ್ದೀನಿ. ಏನಂತಂದ್ರೆ, ನೀವು ಮೊದಲು ನೀವು ಮಾಡಬೇಕಾಗಿರುವಂಥ ಕೆಲಸ ಏನಂತಂದ್ರೆ, ಯಾರೇ ಅಂತರ್ಜಾತಿ ವಿವಾಹ ಆದರೆ ಮೊದಲು ಮಾಡಬೇಕಾಗಿರೋದು ಮದುವೆನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಸಬ್ ರಿಜಿಸ್ಟರಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೋಬೇಕು. ಸಬ್ ರಿಜಿಸ್ಟ್ರಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋದು ತುಂಬ ಈಸಿ. ಏಜ್ ಪ್ರೂಫು, ಅಡ್ರೆಸ್ ಪ್ರೂಫು, SLC ಮಾರ್ಕ್ಸ್ ಕಾರ್ಡು ಅಥವಾ ನಿಮಗೆ ಏಜ್ ಆಗಿದೆ ಅನ್ನೋದಕ್ಕೆ ತೋರಿಸುವಂಥ ಡಾಕ್ಯುಮೆಂಟು, ಮತ್ತು ಅಡ್ರೆಸ್ ಪ್ರೂಫು ಅಂದರೆ ವಾಸ ದೃಢೀಕರಣ ಪತ್ರ ಆಗ್ಬೋದು ಅಥವಾ ರೇಷನ್ ಕಾರ್ಡ್ ಆಗ್ಬೋದು ಅಥವಾ ID ಕಾರ್ಡ್, ಆಧಾರ್ ಕಾರ್ಡ್, ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ನ ಪ್ರೊಡ್ಯೂಸ್ ಮಾಡ್ಬೋದು. ಮತ್ತು 6 ಫೋಟೋ, ಮತ್ತು ಹೆಣ್ಣು ಕಡೆ ಇಬ್ಬರು ವಿಟ್ನೆಸ್ಸು, ಗಂಡು ಕಡೆ ಇಬ್ಬರು ವಿಟ್ನೆಸ್ಸು, ಮತ್ತು ಒಂದು ಅರ್ಜಿ, ಇದಿಷ್ಟು ತಗೊಂಡೋಗಿ ನೀವು ಸಬ್ ರಿಜಿಸ್ಟ್ರಲ್ಲಿ ರಿಜಿಸ್ಟರ್ ಮಾಡಿದ್ರೆ ಅದು 500 ರೂಪಾಯಿಂದ 800 ರೂಪಾಯಿ ಫೀಸ್ ಇದೆ ಅಷ್ಟೇ. ಅದು ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ಅದೇ ಅರ್ಜಿನ ನೀವು ಏನು ರಿಜಿಸ್ಟರ್ ಮಾಡಿಕೊಂಡ್ಮೇಲೆ ನಿಮಗೊಂದು ಸಬ್ ರಿಜಿಸ್ಟರ್ ಒಂದು ಮ್ಯಾರೇಜ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಸೊ ನೀವು ಆ ಸರ್ಟಿಫಿಕೇಟ್ ತಗೊಂಡ್ರೆ ನೀವು ಗಂಡ ಹೆಂಡತಿ ಅಂತೇಳಿ ಅದು ಗೌರ್ಮೆಂಟ್ ಲೆಕ್ಕಾಚಾರವಾಗಿ ಪ್ರೂವ್ ಆಗುತ್ತೆ. ಈಗ ಇಂಟರ್ಕ್ಯಾಸ್ಟ್ ಮ್ಯಾರೇಜ್ಗೆ ಏನೇನು ದಾಖಲಾತಿನ ಸಮಾಜ ಕಲ್ಯಾಣ ಇಲಾಖೆ ಕೊಡಬೇಕು ಅಂತಂದರೆ, ಮೊದಲನೇದು ಒಂದು ಅರ್ಜಿ ಕೊಡಬೇಕು, ಎರಡನೇದು ಇಬ್ಬರೂ ಕೂಡ ಏನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಮ್ಯಾರೇಜು ಅದರದ್ದು ಮ್ಯಾರೇಜ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅಂತಿರುತ್ತೆ, ಅದನ್ನು ತಗೊಂಡು ಕೊಡಬೇಕು ಎರಡನೇ ಡಾಕ್ಯುಮೆಂಟು. ಮತ್ತು ಕ್ಯಾಸ್ಟು ಮತ್ತು ಇನ್ಕಮ್ಮು, ಇದು ಭಾಳ ಮುಖ್ಯ. ಹುಡುಗದು ಹುಡುಗಿದು ಇಬ್ಬರದು ಕೂಡ ಕ್ಯಾಸ್ಟು ಇನ್ಕಮ್ಮು ಇಂಪಾರ್ಟೆಂಟಾಗಿ ಕೊಡಬೇಕು. ಇನ್ನು ID ಕಾರ್ಡು, ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಇವೇನು ಅಡಿಷ್ನಲ್ ಡಾಕ್ಯುಮೆಂಟ್ ಇದೆ ಅದನ್ನು ಕೂಡ ಕೊಡ್ಬೋದು. ಇದು ಇರುವಂಥ ಭಾಳ ಮುಖ್ಯವಾಗಿರುವಂಥ ದಾಖಲಾತಿ. ಇದ್ರ ಜೊತೆಗೆ ಇನ್ನೊಂದು ದಾಖಲಾತಿ, ನೀವು ಪಾಸ್ಬುಕ್ಕು ಅಂದರೆ ಬ್ಯಾಂಕ್ದು ಜಾಯಿಂಟ್, ಇಬ್ಬರದು ಜಾಯಿಂಟಲ್ಲಿ ಒಂದು ಪಾಸ್ಬುಕ್ ಮಾಡಿಸ್ಬೇಕು, ಅಕೌಂಟ್ ಮಾಡಿಸ್ಬೇಕು. ಆ ಅಕೌಂಟು ಮಾಡಿಸಿದ್ಮೇಲೆ ಪಾಸ್ಬುಕ್ನ ಜೆರಾಕ್ಸ್ ಪ್ರತಿ ಕೊಡಬೇಕು. ಯಾಕಂತಂದರೆ ಈಗ ಹುಡುಗ SC ಆಗಿದ್ದು, ಹುಡುಗಿ ಮೇಲ್ವರ್ಗದವರಾಗಿದ್ದರೆ ನಿಮಗೆ 3 ಲಕ್ಷ ಸಿಗುತ್ತೆ. ಹುಡುಗ ಜನರಲ್ ಆಗಿದ್ದು, ಹುಡುಗಿ SC ಆಗಿದ್ದರೆ 5 ಲಕ್ಷ ಸಿಗುತ್ತೆ. ಏನು ಈ ಅಮೌಂಟ್ ಇದೆ, ಅಮೌಂಟಲ್ಲಿ ಅರ್ಧ ಅಮೌಂಟು ಬಾಂಡ್ ಕೊಡ್ತಾರೆ, ಅರ್ಧ ಅಮೌಂಟು ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತಾರೆ. ಹಂಗಾಗಿ ನೀವು ಬ್ಯಾಂಕ್ದು ಪಾಸ್ಬುಕ್ನ ಜೆರಾಕ್ಸ್ ಕೊಡಬೇಕಾಗುತ್ತೆ. ಸೊ ಇದು ನೀವು ತಗೊಳ್ಳುವ ಇನ್ನು ಇಂಟರ್ಕ್ಯಾಸ್ಟ್ ಮ್ಯಾರೇಜ್ಗೆ ಅಮೌಂಟ್ನ ತಗೊಳ್ಳೋ ಅಂಥ ಪ್ರೊಸೀಜರ್.